ಗೊರ್ಕೆ ನಿಮ್ಮ ಮೊದಲನೇ ಹಂತ ಹಾರ್ಟ್ ಪ್ರಾಬ್ಲಮ್ಗೆ ಅಂತ ಗೊತ್ತಿದೆಯಾ? ಗೊರ್ಕೆ ಇದ್ರೆ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿಯ ಕೊರತೆ ಇದೆ ಅನ್ನೋದು ಒಂದು ಇಂಡಿಕೇಶನ್. ನಮ್ಮ ದೇಹದ ಆರೋಗ್ಯ ಪ್ರತಿ ದಿವಸ ಎಷ್ಟು ಪ್ರಾಣ ಉಳಿಸ್ತೀವಿ ಅನ್ನೋದ್ರಿಂದಾನೇ ನಮಗೆ ಗೊತ್ತಾಗೋದು. ನಿಮ್ಮಲ್ಲಿ ಪ್ರಾಣಶಕ್ತಿ ಕೊರತೆ ಇದ್ರೆ ಗೊರ್ಕೆ ಅನ್ನೋದು ಖಚಿತ, ಮತ್ತೆ ಮುಂದೆ ಹಾರ್ಟ್ ಪ್ರಾಬ್ಲಮ್ ಅನ್ನೋದು ನಿಶ್ಚಿತ. ನಿಮಗೆ ಸುಸ್ತಾಗತ್ತಾ? ನಿಮಗೆ ಬೇಸರ ಆಗತ್ತಾ? ಮನಸ್ಸು ಕಳೆದೋಗಿದ್ಯಾ? ಮನಸ್ಸು ಮಂದವಾಗಿದೆಯಾ? ಹೀಗಿದ್ರೆ ನಿಮ್ಮಲ್ಲಿ ಪ್ರಾಣಶಕ್ತಿಯ ಕೊರತೆ ಇದೆ ಅನ್ನೋದು ಒಂದು ಸಂಚಿಕೆ. ಹಾಗಾದ್ರೆ ನಾವು ಹೆಚ್ಚಾಗಿ ಪ್ರಾಣಶಕ್ತಿಯನ್ನು ಹೇಗೆ ಉಳಿಸಬಹುದು? ಹೌದು, ಯೋಗಾಸನ ಮತ್ತೆ ಪ್ರಾಣಾಯಾಮ ಇದು ಅತಿ ಉತ್ತಮವಾಗಿ ಇರುವಂತಹ ಕೆಲವೊಂದು ಅಭ್ಯಾಸಗಳು. ಆದರೆ ಇದು ಬರೀ ಅರ್ಧ ಹಂತಕ್ಕೆ ಮಾತ್ರ. ಓನ್ಲಿ ಹಾಫ್ ಬ್ಯಾಟಲ್ ಇಸ್ ವನ್. ಆದ್ರಿಂದ ಸಂಪೂರ್ಣವಾಗಿ ಗೊರ್ಕೆಯನ್ನು ಗುಣಪಡಿಸಲಿಕ್ಕೆ ನಾವೇನು ಮಾಡಬಹುದು? ಇದಕ್ಕೆ ಉತ್ತರ ಏನು? ಇಲ್ಲಿ 9 ಸಲಹೆಗಳಿದೆ. ಇದನ್ನ ಬಳಸಿದ್ರೆ ನಿಮ್ಮ ಗೊರ್ಕೆ ನಿವಾರಣೆ ಖಚಿತ. ಮೊದಲನೇದಾಗಿ, ನಿಮ್ಮ ಕೆಲಸ. ನಿಮಗೆ ಯಾವ ಕೆಲಸವನ್ನು ಮಾಡಲಿಕ್ಕೆ ಪ್ರೀತಿ, ಒಂದು ಹ್ಯಾಪಿನೆಸ್ ಅಂಡ್ ಲವ್ ಫೀಲ್ ಮಾಡ್ತಿರೋ ಆ ಕೆಲಸವನ್ನು ಮಾಡಿ. ಮತ್ತೆ ನಿಮ್ಮ ಆಫೀಸಲ್ಲಿ ಎಲ್ಲಿ ನಿಮಗೆ ಪ್ರೀತಿ ಸಿಗುತ್ತೆ ಅಂತ ಒಂದು ಆಫೀಸಲ್ಲಿ ನೀವು ಕೆಲಸ ಮಾಡಿ. ಹಾಗೆ ನಿಮಗೆ ಈ ವಾತಾವರಣ ಎಲ್ಲ ನಿಮಗೆ ಸರಿ ಹೋಗಿಲ್ಲ ಅಂದ್ರೆ ಒಳ್ಳೆ ಕಂಪನಿಯಲ್ಲಿ ಕೆಲಸವನ್ನು ಹುಡುಕಿ. ನೀವು ನೋಡಿ, ನಿಮ್ಮ ಸುತ್ತಮುತ್ತಲು ಜನರು ಕೂಡ ಯಾರು ಒಳ್ಳೆ ಕೆಲಸದಲ್ಲಿ ಇದಾರೋ ಮತ್ತೆ ಕೆಲಸವನ್ನು ಪ್ರೀತಿಸ್ತಾರೋ ಅವರಿಗೆ ಖಂಡಿತವಾಗ್ಲೂ ಗೊರ್ಕೆ ಇರೋದಿಲ್ಲ. ಎರಡನೇದಾಗಿ, ದಿನನಿತ್ಯವೂ ಯಾವ ಕೆಲಸ ಮಾಡಬೇಕು ಅಂತ ನಿಮ್ ಶೆಡ್ಯೂಲ್ ಹಾಕೊಂಡಿರ್ತೀರೋ ಆ ಶೆಡ್ಯೂಲ್ ಅನ್ನು ಕಂಪ್ಲೀಟ್ ಮಾಡಿ. ನಮ್ಮ ಮನಸ್ಸಲ್ಲಿ ಏನೋ ಒಂದು ಕೆಲಸ ನಾವು ಉಳಿಸಿದೀವಿ, ಮಾಡಿಲ್ಲ ಅಂತ ಅನ್ಕೊಂಡಿದ್ರೆ ಅದರಿಂದ ಕೂಡ ಗೊರ್ಕೆ ಬರಬಹುದು. ಮೂರನೇದಾಗಿ, ದಿನನಿತ್ಯವೂ ಸಂತೋಷದಲ್ಲಿ ಬಾಳಬೇಕು ಅನ್ನೋದು ಇಟ್ಕೊಳ್ಳಿ. ಹ್ಯಾಪಿನೆಸ್ ಟೈಮ್ ಅನ್ನೋದು ಮುಖ್ಯ. ಹ್ಯಾಪಿಯಾಗಿರೋರಿಗೆ ಗೊರ್ಕೆ ಇರೋದಿಲ್ಲ. ನಾಲ್ಕನೇದು, ಸೋಷಿಯಲ್ ಮೀಡಿಯಾ ಅಂದ್ರೆ ವಾಟ್ಸ್ಆಪ್, ಫೇಸ್ಬುಕ್ ಇಂಥದ್ದೆಲ್ಲ ರಾತ್ರಿ ಊಟ ಮಾಡಿದ ಮೇಲೆ ಬಳಸಬೇಡಿ, ಯೂಸ್ ಮಾಡಬೇಡಿ. ಸೋಷಿಯಲ್ ಮೀಡಿಯಾ ಯಾವಾಗ ಯೂಸ್ ಮಾಡಿದ್ರೂ ನಾವು ನಮ್ಮ ಪ್ರಜ್ಞೆಯನ್ನು ಕಳ್ಕೊತೀವಿ, ಮತ್ತೆ ನಮ್ಮ ಪ್ರಾಣಶಕ್ತಿಯನ್ನು ಹೆಚ್ಚಾಗಿ ನಾವು ಕಳ್ಕೊತೀವಿ. ಐದನೇದು, ಜಡ್ಜ್ಮೆಂಟ್ ಮಾಡಬೇಡಿ, ಕೋಪ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಬೇರೆಯವರು ಹೇಗಿದ್ರೂ ಇಟ್ ಈಸ್ ಓಕೆ. ಅದರಿಂದ ನಮ್ಮ ಜೀವನದಲ್ಲಿ ಯಾವ ತರ ಪರಿಣಾಮವೂ ಆಗೋದಿಲ್ಲ. ವಿ ವಿಲ್ ನಾಟ್ ಗೆಟ್ ಇನ್ಫ್ಲೂಯೆನ್ಸ್ಡ್. ನಾವು ಯಾವಾಗ ಬೇರೆಯವ್ರಿಗೆ ಅನುಮತಿ ಕೊಡ್ತೀವೋ ಅವಾಗಲೇ ನಾವು ಇನ್ಫ್ಲೂಯೆನ್ಸ್ ಆಗ್ತೀವಿ, ಅವಾಗಲೇ ನಮಗೆ ಕೋಪ ಬರುತ್ತೆ, ಅವಾಗಲೇ ನಮಗೆ ಬೇಜಾರಾಗೋದು. ಇಟ್ ಈಸ್ ಓಕೆ ಫಾರ್ ಅದರ್ಸ್ ಟು ಬಿ ದ ವೇ ದೇ ಆರ್. ನೀವು ನಿಮ್ಮ ಜೊತೆಗೆ ಸಂತೋಷವಾಗಿರಿ. ಬಿ ಕೈಂಡ್ ಟು ಯುವರ್ ಸೆಲ್ಫ್. ಆರನೇದು, ಯಾವಾಗ ಆಗೋದಿಲ್ಲ ಅಂತ ಹೇಳಬೇಕು ಅದನ್ನ ಹೇಳಿ. ಸೇ ನೋ ವೆನ್ ಯು ಹ್ಯಾವ್ ಟು. ಸೆಲ್ಫ್ ರೆಸ್ಪೆಕ್ಟ್ ಮತ್ತೆ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಾ ಮುಖ್ಯ ನಮ್ಮ ನಿದ್ರೆಗಾಗಿ. ಸೆಲ್ಫ್ ಕಾನ್ಫಿಡೆನ್ಸ್ ಸೆಲ್ಫ್ ರೆಸ್ಪೆಕ್ಟ್ ಚೆನ್ನಾಗಿದ್ರೆ ನಮ್ಮ ನಿದ್ರೆ ಚೆನ್ನಾಗಿರುತ್ತೆ. ಏಳನೇದು, ಸರಿ ಊಟ ಮಾಡಿ, ಸರಿ ಸಮಯದಲ್ಲಿ ಊಟ ಮಾಡಿ, ಒಳ್ಳೆ ಆಹಾರ ಊಟ ಮಾಡಿ, ಸರಿ ಸಮಯದಲ್ಲಿ ನಿದ್ರೆ ಮಾಡಿ. ಮತ್ತೆ ಬೆಳಗ್ಗೆ ಎಚ್ಚರ ಆಗಿದ ಕೂಡಲೇ ಗ್ಯಾಡ್ಜೆಟ್ಸ್ ಅಥವಾ ಮೊಬೈಲ್ ಫೋನ್, ಲ್ಯಾಪ್ಟಾಪ್ ಅನ್ನು ಯೂಸ್ ಮಾಡಬೇಡಿ. ಎಂಟನೇದಾಗಿ, ರೆಗ್ಯುಲರ್ ಎಕ್ಸರ್ಸೈಸ್ ಮಾಡಿ. ಬೆಳಗ್ಗೆ ಮಾತ್ರ, ಸಂಜೆ ಎಕ್ಸರ್ಸೈಸ್ ಮಾಡಿದ್ರೆ ಹೆಚ್ಚಾಗಿ ಪ್ರಾಣಶಕ್ತಿಯನ್ನು ಕಳ್ಕೋತೀರಿ. ಕೊನೆಯದಾಗಿ, ಹೆಚ್ಚಾಗಿ ನಗರಿ. ಸ್ಮೈಲ್ ಮೋರ್ ಆಫನ್. ಈ ವಿಡಿಯೋ ಮಾಡಿರೋದು ನಿಮ್ಮೆಲ್ಲರ ಆರೋಗ್ಯ ಇನ್ನ ಹೆಚ್ಚಾಗಲಿ ಅಂತ. ಈ ವಿಡಿಯೋವನ್ನು ಹೆಚ್ಚಿನ ಜನರ ಜೊತೆಗೆ ಶೇರ್ ಮಾಡಿ, ಮತ್ತೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.